ಕಾಮ ಕ್ರೋಧವನ್ನು ಭಸ್ಮ ಮಾಡಿದ ಮದಗುಣಿಕೆ ಅಜ್ಜೇಶ್ವರ ನಮ್ಮ ನಿಜವಾದ ಅಣ್ಣ. ನಿಜವಾಗ್ಲ ಸತ್ಯವಾದ ಮಾತನ್ನು ಹೇಳಿಬಿಟ್ಟೆ ಅಣ್ಣ. ನೀನು ಸತ್ಯವಾದ ಮಾತನ್ನು ಹೇಳಿಬಿಟ್ಟೆ. ಹಾ ತಂಗಿ ಸವಿತಾ, ಬಾರಮ್ಮ. ಈ ನಿನ್ನ ಅಣ್ಣ ಬಿದ್ದಕ್ಕೆ ಹೋಗುವ ಮುನ್ನ ಸಂತೋಷದಿಂದ ಒಂದು ಪ್ರೀತಿಯಿಂದ ನಗು ನಗುತ್ತಾ ಹಾಡಿ ಕಳಿಸಮ್ಮ ಈ ನಿನ್ನ ಅಣ್ಣನನ್ನು. ಎಂದೆಂದು ಬಾಳಲು ಹೀಗೆ ಆನಂದ ತುಂಬಿರಲೆಂದು ತಂಗುವ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾವೀ ದಿನ ಹಾರೈಸುವೆ ನಾವೀ ದಿನ. ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು ಅಣ್ಣಯ್ಯ ನಿನ್ನ ಬಾಳು ಬಂಗಾರವಾಗಲೆಂದು ಆರೈಸುವೆ ನಾವೀ ದಿನ. ಆರೈಸುವೆ ನಾವೀ ದಿನ.
ಅಣ್ಣ, ನಿನಗೆ ಇಷ್ಟವಾದ ಹಾ ಶಶಾಂಕ್, ಯಾವಾಗ ಬಂದೆ ನೀನು? ಈಗಲೇ ಬಂದೆ ರಣಜಿ. ರವಿರಾಜ, ನೀನು ತುಂಬಾ ಅದೃಷ್ಟವಂತನಪ್ಪ. ತಮ್ಮ ಹಾಗೂ ತಂಗಿಯ ಜೊತೆ ಇಷ್ಟೊಂದು ಸಂತೋಷದ ಸಾಗರದಲ್ಲಿ ತೇಲಾಡುವ ಅಣ್ಣನೆಂದರೆ ನೀನೇ ರವಿರಾಜ. ಆದರೆ ನನ್ನ ಜೀವನದಲ್ಲಿ ಬಡತನ ಎಂಬ ಬಿರುಗಾಳಿ ಬೀಸಿ ನನ್ನ ನೆಮ್ಮದಿಯನ್ನು ಹಾರಿಸಿಕೊಂಡು ಹೋಗಿಬಿಟ್ಟಿದೆಯಪ್ಪ, ಹೋಗಿಬಿಟ್ಟಿದೆ. ಇಂಥ ಒಬ್ಬ ತಂಗಿಗೆ ಪ್ರೀತಿಯಿಂದ ಮಾತು ಹೇಳದಷ್ಟು ಮೂಕನಾಗಿ ಬಿಟ್ಟಿದ್ದೇನೆ ರವಿರಾಜ, ಮೂಕನಾಗಿ ಬಿಟ್ಟಿದ್ದೇನೆ. ನೀನು ನಿಜವಾಗಲೂ ನತದೃಷ್ಟ ರವಿರಾಜ, ನತದೃಷ್ಟ. ಲೇ ಹುಚ್ಚ, ಯಾರು ಅದೃಷ್ಟವಂತರು? ನಾನು ಅದೃಷ್ಟವಂತನ? ಹುಚ್ಚ, ಈಗಿನ ಕಾಲದಾಗ ಕಾಮುಕರಾಗಿ ಕಾಮದಾಹ ತೀರಿಸಿಕೊಂಡು ಭ್ರಷ್ಟದ ರಾಜಕಾರಣಿಗಳು ಈಗಿನ ಕಾಲದಾಗ ಕಾಮುಕರಾಗಿ ದೌರ್ಜನ್ಯ ತೋರುವ ದುಷ್ಟರು ಅದೃಷ್ಟವಂತರು. ಚೋಳಸಗುಡ್ಡದ ಶಿವ ಬಸವಂತ ವೀರ ಯೋಧರು ತಮ್ಮ ಕುಟುಂಬವನ್ನೇ ಮರೆತು ಮಾತೃಭೂಮಿಯ ರಕ್ಷಣೆಗಾಗಿ ಹುತಾತ್ಮರಾಗಿದ್ದಾರೆ. ಅಂತವರ ಬಗ್ಗೆ ಒಬ್ಬನಾದರೂ ಯೋಚಿಸುತ್ತಾನೇನೋ? ಇಲ್ಲ. ಇಲ್ಲಿ ತಮ್ಮದೇ ಆದ ಕಾಲದಲ್ಲಿ ಈ ಲೋಕದ ಭಂಡರು, ಕೈಲಾಗದ ಷಂಡರು ಹುಲಿಯಾಗಿ ಮೆರೆಯುತ್ತಿದ್ದಾರೆ. ಭಂಡ ಭಿಕಾರಿಗಳು. ಅಣ್ಣ, ನೀನು ಹೇಳ್ತಿರೋ ಮಾತು ನಿಜವಾಗ್ಲೂ ಸತ್ಯವಾಗಿದೆ ಅಣ್ಣ. ಆದರೆ ಸತ್ಯ ಎಂಬ ಉಸಿರು ನಿಮ್ಮಿಬ್ಬರ ಸ್ನೇಹದಲ್ಲಿ ಅಡಗಿಕೊಂಡಿದೆಯಲ್ಲ, ಅಷ್ಟೇ ಸಾಕು ಬಿಡಣ್ಣ ರವಿರಾಜನ. ನೀನು ಹೇಳುವ ಮಾತು ಸತ್ಯವಿದೆ. ನಿನ್ನಣ್ಣ ಸತ್ಯದ ಸಾಶಪ್ಪ ರಣಜೀತ. ಬಡವರ ಬಂದು ಈ ಹಳ್ಳಿಯ ಹುಲಿ. ಹೋಗಲಿ ರವಿ, ಹೋಗಲಿ ಬಿಡು ರವಿ. ಈ ಸಮಾಜದ ಹಾಳುಗೊಡುವೆ ನಮಗೆ ಕೇಳಿ. ಶಶಾಂಕ, ನೀನು ನನಗಿಂತಲೂ ಹೆಚ್ಚು ಓದಿದವನು. ನಿನ್ನ ವಿದ್ಯೆಗೆ ಬೆಲೆ ಕಟ್ಟುತ್ತೇನೋ ಈ ಸಮಾಜ? ಲಂಚದಾಸೆಗಾಗಿ ನಿನ್ನ ಭವಿಷ್ಯವನ್ನೇ ಹಾಳು ಮಾಡಿಬಿಟ್ಟಿತಲ್ಲ ಈ ಭ್ರಷ್ಟ ಅಧಿಕಾರಿಗಳು. ರೈತ ಬೆವರು ಸುರಿಸಿ ದುಡಿದ ಹಣವನ್ನು ಮೋಸ ವಂಚನೆಗೆ ಸೊರೆ ಮಾಡುವ ದುಷ್ಟ ಭ್ರಷ್ಟರನ್ನು ಕಣ್ಣಾರೆ ನೋಡಿ ಕೈ ಕಟ್ಟಿ ಕುಳಿತಿದೆ ಈ ನಮ್ಮ ಸಮಾಜ. ರಾಜಕೀಯನ್ನು ಮಾಡುವುದಕ್ಕಾಗಿ ಕೋಟಿಗಟ್ಟಲೆ ಖರ್ಚು ಮಾಡಿ ರೈತನಿಗೆ ಮೋಸ ಮಾಡಿ ಭರ್ಜರಿ ಬಂಬಾಟವಾಗಿ ಮೆರೆಯುತ್ತಿದ್ದಾರೆ ಈ ರಾಜಕಾರಣಿಗಳು ಈ ಸಮಾಜದಲ್ಲಿ. ಶಶಾಂಕ, ಕುಡಿದು ಒಂದು ಬಾಟ್ಲಿ ಕೈಯಲ್ಲಿ ಕೊಟ್ಟು ಓಟ್ ಹಾಕೆಂದು ಕೇಳುತ್ತಾವೆ ಈಗಿನ ರಾಜಕೀಯ ಪಕ್ಷಗಳು. ಕುಡಿದ ಮತ್ತಿನಲ್ಲಿ ತನ್ನ ಮನೆಯನ್ನೇ ಮರೆತು ಕುಡಿದು ಗೊಬ್ಬಳಿಸುತ್ತದೆ ಈ ನಮ್ಮ ಹುಚ್ಚು ಸಮಾಜ. ನೀನು ಹೇಳುವ ಮಾತು ಒಂದೊಂದು ನುಡಿ ಸಹಿತ ಸತ್ತದ ಉಸಿರನ್ನೇ ಎಳುತ್ತಿದೆಯಪ್ಪ. ಆದರೆ ಆ ಅನ್ಯಾಯವನ್ನು ಒಣಗಿಸಲು ಅವನಾವನಿದ್ದಾನೆ ಈ ಊರಿನಲ್ಲಿ ಶೂರ. ರವಿರಾಜ, ಸಮಾಜದ ಮೂಲೆ ಮೂಲೆಯಲ್ಲೂ ತುಂಬಿಕೊಂಡಿದೆ ಅನ್ಯಾಯ. ಅಂದಾಗ ಒಬ್ಬರಿಂದ ಸಾಧ್ಯವೆನ್ನಪ್ಪ ಧರ್ಮವನ್ನು ಉಳಿಸಲು. ಶಶಾಂಕ್, ನುಡಿ ಎದುರು ಅಸಾಧ್ಯ ಎನ್ನುವ ಮಾತನ್ನು ಬಂಡ ಪುಂಡ ಪುಡಾರಿಗಳಿಗೆ ಗಂಡುಗಲಿ ನಾನಾಗಿ ಅನ್ಯಾಯವನ್ನೇ ಮೆಟ್ಟಿ ನಿಂತು ಹಣವಂತರ ಅಟ್ಟಹಾಸವನ್ನು ಅಡಗಿಸುವುದೇ ಈ ಸಿಪಾಯಿಯ ಸವಾಲು. ಲೇ ಮಗನ ಗೌಡ, ಪ್ರೀತಿಯಿಂದ ಕೇಳಿದ್ರೆ ಪ್ರಾಣವನ್ನೇ ಕೊಡ್ತೀನಿ. ನಮಗೆ ಎದುರಾದರೂ ರಣರಂಗದಲ್ಲಿ ಯುದ್ಧ ಮಾಡಲು ಸಿದ್ಧವಾಗಿದ್ದೇನೆ. ಲೇ ಮಗನ ಗೌಡ, ನಮ್ಮ ಮಣ್ತನದ ವಿಷಯಕ್ಕೆ ನೀನೇನಾದ್ರೂ ತಲೆ ಹಾಕಿದರೆ ನಿನ್ನ ರುಂಡವನ್ನು ನಾನು ಚಂಡಾಡದಿದ್ದರೆ ನನ್ನ ಹೆಸರು ಒಳದಂಡಿಯ ಹುಲಿನೇ ಅಲ್ಲ. जीने के और एक बार, मरने के और एक बार.